ತುಂಬಾನೇ ಡೇಂಜರಸ್ ಮಿತ್ ಅಂತಾನೆ ಹೇಳ್ಬೋದು. ಸ್ಮೋಕ್ ಮಾಡೋದ್ರಿಂದ ಕೆಮ್ಮು ಕಡಿಮೆ ಆಗುತ್ತೆ. ನಾವು ಬಿಡಿ ಸೇದಿ ಕಫ ಹೊರಗಡೆ ತೆಗಿತೀವಿ ಸರ್ ಅಂತ ಇರಿಟೇಟ್ ಮಾಡಿ ಕಫನ ಹೊರಗಡೆ ಹಾಕ್ತಿರ್ಬೋದು, ಆದ್ರೆ ಕೆಮ್ಮಿಗೆ ಅದು ಸೊಲ್ಯೂಷನ್ ಅಲ್ಲ. ಕ್ಯಾನ್ಸರ್ ಅನ್ನೋ ಸಮಸ್ಯೆ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಆಗಿರುತ್ತೆ. ಕಿಡ್ನಿ ಮೇಲೂ ಪ್ರಭಾವ ಬೀಳುತ್ತೆ, ಲಿವರ್ ಮೇಲೂ ಪ್ರಭಾವ ಬೀಳುತ್ತೆ, ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್ ಅನ್ನೋ ರಿಸ್ಕ್ ಗಳೆಲ್ಲ ತುಂಬಾ ಜಾಸ್ತಿ ಆಗುತ್ತೆ. ಸರ್, ಕೆಮ್ಮಿನ ಬಗ್ಗೆ ಇರುವಂತಹ ಇನ್ನೊಂದು ತಪ್ಪು ಕಲ್ಪನೆ ಇದು ತುಂಬಾನೇ ಡೇಂಜರಸ್ ಮಿತ್ ಅಂತಾನೆ ಹೇಳ್ಬೋದು. ಅದೇನಂದ್ರೆ ಸ್ಮೋಕ್ ಮಾಡೋದ್ರಿಂದ ಕೆಮ್ಮು ಕಡಿಮೆ ಆಗುತ್ತೆ. ಅಂದ್ರೆ ಸ್ಮೋಕ್ ಮಾಡಿ ಕಫ ಏನು ಆಚೆ ಬರುತ್ತಲ್ಲ ಕೆಮ್ತ ಅದ್ರಿಂದ ಕೆಮ್ಮು ಕಡಿಮೆ ಆಗುತ್ತೆ ಅನ್ನುವಂಥದ್ದು. ಸೊ ಇದು ಎಷ್ಟರ ಮಟ್ಟಿಗೆ ನಿಜ ಅಂತ ಸರ್? ಇಲ್ಲ, ಇದು ಒಂಥರ ತಪ್ಪ ಸಂಗತಿ. ಇದು ಎಲ್ಲರಲ್ಲಿರುವಂತ ಮಿಥ್ಯೆ ಅಂತ ಹೇಳ್ತೀವಿ. ಎಸ್ಪೆಷಲಿ ನಮ್ಮ ಹಳ್ಳಿ ಜನರ ಹತ್ರ ಯಾರು ಹಳ್ಳಿ ಪೇಷಂಟ್ಸ್ ಬರ್ತಾರೆ ಅವ್ರು ಹೇಳ್ತಿರ್ತಾರೆ, ನಾನು ಬಿಡಿ ಸೇದಿ ಕಫ ಹೊರಗಡೆ ತೆಗಿತೀವಿ ಸರ್ ಅಂತ ಹೇಳಿ. ಇಲ್ಲ, ಬೀಡಿ ಸೇದೋದ್ರಿಂದ, ಬೀಡಿ ಆಗ್ಲಿ ಸಿಗರೇಟ್ ಆಗ್ಲಿ ಸೇದೋದ್ರಿಂದ ದಟ್ಟನೆ ಆಗಿರುವಂತಹ ಕಾರ್ಸಿನೋಜೆನಿಕ್ ಕ್ಯಾನ್ಸರ್ ಉಂಟು ಮಾಡುವಂತಹ ಹೊಗೆ, ಅದರಲ್ಲಿ 4000 ಟಾಕ್ಸಿಕ್ ಕೆಮಿಕಲ್ಸ್ ಇರುತ್ತೆ. ಅದನ್ನು ನೀವು ಒಳಗಡೆ ಸೇವನೆ ಮಾಡಿದಾಗ ನಮ್ಮ ಏರ್ವೇಲಿ ಇಮ್ಯುನಿಟಿ ಹಾಳಾಗುತ್ತೆ, ಏರ್ವೇ ಡ್ಯಾಮೇಜ್ ಆಗುತ್ತೆ. ಅಲ್ಲಿ ಕಫ ನಿಮಗೆ ಹೊರಗಡೆ ಬರ್ತಿರ್ಬೋದು, ಇರಿಟೇಟ್ ಮಾಡಿ ಕಫನ ಹೊರಗಡೆ ಹಾಕ್ತಿರ್ಬೋದು, ಆದ್ರೆ ಕೆಮ್ಮಿಗೆ ಅದು ಸೊಲ್ಯೂಷನ್ ಅಲ್ಲ. ಅದರಿಂದ ಸ್ಮೋಕ್ ಮಾಡೋದು ತುಂಬಾ ಡೇಂಜರಸ್. ಮಾನವ ಕುಲಕ್ಕೆ ಇರುವಂತ ಒಂದು ಕಪ್ಪು ಚುಕ್ಕೆನೆ ಅಂತ ಅನ್ಬೋದು. ಯಾರು ಸ್ಮೋಕ್ ಮಾಡ್ತಾರೆ ಅವ್ರು ಯಾವತ್ತಿದ್ದು ಬ್ರಾಂಕೈಟಿಸ್ ಸಮಸ್ಯೆಗೆ ಅವರು ಬಲಿ ಆಗೇ ಆಗ್ತಾರೆ. ಇಲ್ಲ, ಅದರಲ್ಲಿ ಸ್ಮೋಕ್ ಮಾಡೋ 1000 ಜನರಲ್ಲಿ ಒಬ್ಬರಿಗೆ ವಯಸ್ಸಾದ್ಮೇಲೆ ಕ್ಯಾನ್ಸರ್ ಅನ್ನೋ ಸಮಸ್ಯೆ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಆಗಿರುತ್ತೆ. ಕ್ಯಾನ್ಸರ್ ಅಷ್ಟೇ ಅಲ್ಲ, ಸ್ಮೋಕ್ ಮಾಡೋದ್ರಿಂದ ಕಿಡ್ನಿ ಮೇಲೂ ಪ್ರಭಾವ ಬೀಳುತ್ತೆ, ಮತ್ತೆ ಲಿವರ್ ಮೇಲೂ ಪ್ರಭಾವ ಬೀಳುತ್ತೆ. ಬ್ಲಡ್ನು ಥಿಕ್ ಆಗ್ಬಿಟ್ಟು ಅವ್ರಿಗೆ ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್ ಅನ್ನೋ ರಿಸ್ಕ್ ಗಳೆಲ್ಲ ತುಂಬಾ ಜಾಸ್ತಿ ಆಗುತ್ತೆ. ಸೊ ಸ್ಮೋಕಿಂಗ್ ಅಂತ ಬಂದಾಗ ಡ್ರಿಂಕಿಂಗ್ ಕೂಡ ಬೋತ್ ಗೋ ಹ್ಯಾಂಡ್ ಇನ್ ಹ್ಯಾಂಡ್ ಸರ್. ತುಂಬಾ ಜನಕ್ಕೆ ಈ ತರ ಕಫ್ ಬಂದಾಗ ಕುಡಿಯೋ ಅಭ್ಯಾಸ ಇರುತ್ತೆ, ಅದೊಂಥರ ಡ್ರೌಸಿನೆಸ್ ಫೀಲ್ ಕೊಡುತ್ತೆ, ಆರಾಮ್ ಅನ್ಸುತ್ತೆ ಹೇಳ್ತಾರೆ ಸರ್. ಸೊ ಇದರಿಂದ ಏನೇನ್ ಸೈಡ್ ಎಫೆಕ್ಟ್ಸ್ ಇದೆ? ಸೊ ಏನಾಗುತ್ತೆ, ಕಾಫ್ ಸಿರಪ್ ಅಲ್ಲಿ ಇತಿಮಿತಿಯಾಗಿ ಕಾಫ್ ನ ಕಂಟ್ರೋಲ್ ಮಾಡೋಷ್ಟು ಹಾಕಿರ್ತಾರೆ. ಆದ್ರೆ ಜನ ಏನ್ ಮಾಡ್ಬಿಡ್ತಾರೆ, ತಗೋ ಸಿಕ್ಕಿದೆ ಚಾನ್ಸ್, ಕೆಮ್ಮು ಬಂದಾಗ ನಾವು ಎಣ್ಣೆ ಹೊಡಿಬೇಕು ಅಂತ ಹೇಳಿ ಅವರು 90, 180 ಅಷ್ಟು ತುಂಬಾ ಬಿಂಜ್ ಡ್ರಿಂಕಿಂಗ್ ಮಾಡ್ಬಿಡ್ತಾರೆ. ಅವಾಗ ಏನಾಗುತ್ತೆ, ನಮ್ದು ಕಾಫ್ ರಿಸೆಪ್ಟರ್ಸ್ ಕಂಪ್ಲೀಟ್ ಆಗಿ ಸಪ್ರೆಸ್ ಆಗ್ಬಿಡುತ್ತೆ, ಕೆಮ್ಮು ರಿಫ್ಲೆಕ್ಸೇ ಇರೋದಿಲ್ಲ. ಸೊ ನಿಮ್ಗೆ ಏನು ಸ್ವಲ್ಪನೂ ಕಫ ಪ್ರೊಡ್ಯೂಸ್ ಆಗ್ತಿರುತ್ತೆ, ಅದು ಹೊರಗಡೆನೆ ಹೋಗೋದಿಲ್ಲ. ಅಥವಾ ನಿಮ್ದು ಈ ಸ್ವಾಲೋಯಿಂಗ್ ರಿಫ್ಲೆಕ್ಸ್ನು ಕಡಿಮೆ, ಎಲ್ಲಾ ರಿಫ್ಲೆಕ್ಸ್ಗಳು ಕುಡಿದ ಮತ್ತಲ್ಲಿ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಅವಾಗ ಆಸ್ಪಿರೇಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹೊಟ್ಟೆಲಿರುವ ಕಂಟೆಂಟು ರಿಫ್ಲೆಕ್ಸ್ ಆಗಿ ಲಂಗ್ಸಿಗೆ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅವಾಗ ರಿಫ್ಲೆಕ್ಸ್ ಆಗ್ಬಿಟ್ಟು ಆಸ್ಪಿರೇಟ್ ಮಾಡ್ಕೊಂಡ್ಬಿಟ್ಟು, ಸೊ ಲಂಗ್ಸ್ ಒಳಗಡೆ ಪ್ರೊಟೆಕ್ಟಿವ್ ಮೆಕ್ಯಾನಿಸಮೇ ಇರೋದಿಲ್ಲ. ಆಸ್ಪಿರೇಷನ್ ನಿಮೋನಿಯಾ ಅಂತ ಹೇಳ್ತೀವಿ. ಹೊಟ್ಟೆಯ ನಾವು ಏನು ಊಟದ ಪದಾರ್ಥಗಳು ಏನಾದ್ರೂ ಆಸ್ಪಿರೇಟ್ ಆಗಿ ಲಂಗ್ಸಿಗೆ ಹೋದ್ವಿ, ಅದನ್ನ ಆಸ್ಪಿರೇಷನ್ ನ್ಯೂಮೋನೈಟಿಸ್ ಅಂತ ಹೇಳ್ತೀವಿ. ಇದು ಹುಡುಕರಲ್ಲಿ ಆಗುವಂತಹ ತುಂಬಾ ಕಾಮನ್ ಆಗಿ ನೋಡುವಂತಹ ಕೆಮ್ಮಿನ ಸಮಸ್ಯೆ. ಸೊ ಬಿಂಜ್ ಡ್ರಿಂಕಿಂಗ್, ಸಿಕ್ಕಾಪಟ್ಟೆ ಕುಡಿದು ಬಂದವರಲ್ಲಿ ನಾವು ಈ ತರ ಸಮಸ್ಯೆನ ನೋಡ್ತೀವಿ. ಬಿಂಜ್ ಡ್ರಿಂಕಿಂಗ್ ಮಾಡಕ್ ಹೋಗ್ಬಾರ್ದು. ಕೊನೆಯದಾಗಿ ಸರ್, ನಮ್ಮ ಕೆಮ್ಮಿನ ಬಗ್ಗೆ ಇರುವಂತಹ ಕೊನೆಯ ಮಿಥ್ ಏನಂತ ಹೇಳಿದ್ರೆ, ಯಾವ ಕೆಮ್ಮು ಕಾಣಿಸ್ಕೊಂಡ್ರು ಕೂಡ ಹೋಮ್ ರೆಮಿಡೀಸ್ ಇಂದ ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ಬಹುದು ಅಂತ. ಎಸ್, ಇದರಲ್ಲಿ ಸ್ವಲ್ಪ ಅರ್ಥ ಕರೆಕ್ಟ್ ಆಗಿದೆ, ಸ್ವಲ್ಪ ಅದ್ರ ಬಗ್ಗೆ ತಪ್ಪು ಇದೆ. ಏನಂತಂದ್ರೆ, ಕೆಮ್ಮು ಬಂದ ತಕ್ಷಣ ಬರೀ ಮನೆ ಮದ್ದಿನಿಂದನೇ ಎಲ್ಲನೂ ಕ್ಲಿಯರ್ ಆಗೋದಿಲ್ಲ. 50% ಅದು ಏನೋ ಡಿಸೀಸ್ ಇರುತ್ತೆ, ಪೆಥಾಲಜಿ ಇರುತ್ತೆ, ಆ ಕಾಯಿಲೆಗೆ ಮದ್ದು ಬೇಕು, ಡಾಕ್ಟರ್ ಹತ್ರ ಹೋಗ್ಬೇಕು. ಅದಕ್ಕೆ ಏನ್ ಟ್ರೀಟ್ಮೆಂಟ್, ಅದು ಬ್ಯಾಕ್ಟೀರಿಯಲ್ ಕಫ, ವೈರಲ್ ಕಫ, ಟಿಬಿ ಕಫ, ಯಾವ್ದು ಅಂತ ಕಂಡು. ಈಗ ಟಿಬಿ ಕೆಮ್ಮಿತ್ತು ಅಂತ ಹೇಳ್ಕೊಳ್ಳಿ, ಮನೆ ಮದ್ದಷ್ಟೇ ತಗೊಂಡ್ರೆ ಹೆಂಗ್ ಕಡಿಮೆ ಆಗುತ್ತೆ? ಆದ್ರೆ ಮನೆ ಮದ್ದು ಟಿಬಿಲಿ ರೋಲ್ ಇದೆ. ಹೇಗೆ? ಟಿಬಿಗೆ ಯಾವ್ದು ಆಂಟಿ ಟಿಬಿ ಡ್ರಗ್ಸ್ ಇದಾವೆ ಅದನ್ನ ಡಾಕ್ಟರ್ ಕೊಡ್ತಾರೆ. 6 ತಿಂಗಳ ತನಕ ಮಾತ್ರೆ ಹೋಗುತ್ತೆ, ಕರೆಕ್ಟ್ ಆಗಿ ತಗೊಂಡ್ರೆ ಟಿಬಿ ಕಡಿಮೆ ಆಗ್ತಾ ಹೋಗುತ್ತೆ. ಅದಷ್ಟೇನಾ? ಇಲ್ಲ, ಮನೆ ಮದ್ದು ಅದರಲ್ಲಿ ರೋಲ್ ಇದೆ. ಏನು? ಹೈ ಪ್ರೋಟೀನ್ ಡಯಟ್. ಅವ್ರ ಟಿಬಿ ಪೇಷಂಟ್ ತುಂಬಾ ವೀಕ್ ಆಗಿ ಹೋಗ್ಬಿಟ್ಟಿರ್ತಾರೆ. ಹೈ ಪ್ರೋಟೀನ್ ಡಯಟ್, ಪನ್ನೀರು, ನಾವು ಅವ್ರಿಗೆ ನಾನ್ ವೆಜ್ ಅದೆಲ್ಲ ಕೊಡ್ತಾ ಹೋದ್ರೆ ಅವ್ರಿಗೆ ಮಸಲ್ ಮಾಸ್ ಬಿಲ್ಡಪ್ ಆಗುತ್ತೆ. ಅದೇನು ಟಿಬಿ ಬ್ಯಾಸಲೈ ಸತ್ತೋಗ್ಬಿಡುತ್ತೆ. ಅದಾದ್ಮೇಲೆ ಕ್ಯಾವಿಟಿ ಅಂತ ತೂತ ಬಿದ್ದಿರುತ್ತೆ ಲಂಗ್ಸ್ ಅಲ್ಲಿ, ಅದನ್ನ ಹೀಲ್ ಆಗಕ್ಕೆ ತುಂಬಾ ಪ್ರೋಟೀನ್ಸ್ ಹೆಲ್ಪ್ ಮಾಡುತ್ತೆ. ಕಷಾಯಗಳು, ಅವ್ರು ಕೆಮ್ಮು ಏನಾಗ್ತಿರ್ತಾರೆ, ಅದರಿಂದ ಕಷಾಯಗಳು ಕುಡಿಯೋದ್ರಿಂದ ಅವ್ರಿಗೆ ಕೆಮ್ಮು ತೊಂದರೆ ಮಾಡಿದ್ದು ಅದು ಕಡಿಮೆ ಆಗ್ತಾ ಹೋಗುತ್ತೆ. ಆಂಟಿ ಆಕ್ಸಿಡೆಂಟ್ ನೇಚರ್ ಇರುತ್ತೆ ಮನೆ ಮದ್ದಲ್ಲಿ. ಸೊ ಮನೆ ಮದ್ದುಗಳು ಅವಕ್ಕೆ ಸಪೋರ್ಟಿಂಗ್ ಆಗಿರುತ್ತೆ ಅಷ್ಟೇ ಹೊರತು ಕ್ಯೂರೇಟಿವ್ ಆಗಿರೋದಿಲ್ಲ. ಮನೆ ಮದ್ದುಗಳು ಪ್ರಿವೆಂಟ್ ಮಾಡುತ್ತೆ
ಹ್ಮ್. ನೀವು ಮುಂಜಾಗೃತವಾಗಿ ಡೈಲಿ ರುಟೀನ್ ಆಗಿ ಇನ್ಸ್ಟೆಡ್ ಆಫ್ ಡ್ರಿಂಕಿಂಗ್ ಕಾಫಿ ಟೀ ಬದಲು ನೀವು ಗ್ರೀನ್ ಟೀ ಕುಡಿಬಹುದು. ನೀವು ಒಂದು ಸಂಚಿಕೆಯಲ್ಲಿ ಹೇಳಿದ್ರಿ ಗ್ರೀನ್ ಟೀ ಹೇಗ್ ಮಾಡ್ಬೇಕು, ಏನ್ ಯೂಸ್ ಮಾಡ್ಬೇಕು ಅಂತ. ಅದ್ರ ಪ್ರಕಾರ ಫಾಲೋ ಮಾಡಿದ್ರೆ ಅಥವಾ ಸ್ಪೈಸಸ್ ಇನ್ವಾಲ್ವ್ ಮಾಡ್ಕೊಂಡು ಕಷಾಯಗಳನ್ನ ದಿನನಿತ್ಯವಾಗಿ ನಾವು ಅದನ್ನ ಕುಡಿದ್ರೆ ನಮಗೆ ಈ ಕೆಮ್ಮುಗಳು ಕಡಿಮೆ ಮಾಡ್ಬೋದು. ಆದ್ರೆ ಆಗಿರೋ ಕೆಮ್ಮನ್ನ ನಾವು ಹೋಗಿಸ್ತೀವಿ ಬರೀ ಇದರಲ್ಲಿ ಅಂದ್ರೆ ಸಾಧ್ಯ ಇಲ್ಲ. ಕೆಮ್ಮಿನ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿಯನ್ನು ತಿಳಿಸಿಕೊಟ್ರಿ. ಮಿತ್ಸ್ ಅಂಡ್ ಫ್ಯಾಕ್ಟ್ಸ್ ಬಗ್ಗೆ ಮಾಹಿತಿಯನ್ನು ಕೊಟ್ರಿ ಸರ್. ಧನ್ಯವಾದ. ಥ್ಯಾಂಕ್ ಯು. ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಡಾಕ್ಟರ್ ಬಾಸ್. ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ಬಾಸ್ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.